ಥಾಟ್ ಮ್ಯಾರೇಜ್ ಇಸ್ ಎ ಲಿವ್ ಇನ್ ರಿಲೇಶನ್ಶಿಪ್. ಮದುವೆನೇ ಒಂದು ಲಿವ್ ಇನ್ ಸಂಬಂಧ ಅಂದ್ಕೊಂಡಿದ್ದೆ. ಮದುವೆ ಲಿವ್ ಇನ್ ಸಂಬಂಧ ಅಲ್ವಾ? ಅವರು ಬೇರೆ ಬೇರೆಯಾಗಿ ಬದುಕ್ತಿದ್ದಾರಾ? ಆ ಥರದ ಕೆಲವು ಮದುವೆಗಳಿವೆ ನಂಗೆ ಗೊತ್ತು. ಆದರೆ ಮೊದಲು ನಾವು ಒಂದು ಸಂಬಂಧನ ಯಾಕೆ ಬೆಳೆಸ್ತೀವಿ ಅಂತ ಅರ್ಥ ಮಾಡಿಕೊಳ್ಬೇಕು. ಸದ್ಯಕ್ಕೆ ಇದು ನಿಮ್ಮ ಭಾಷೆಯಲ್ಲಿ. ವಿದೇಶಿ ವಿಚಾರಗಳು ನಿಮ್ಮ ಭಾಷೆಯಲ್ಲಿ ಬಲವಾಗಿ ಬೇರೂರಿದೆ. ಯಾಕಂದರೆ ನಿಮ್ಮ ಮನಸ್ಸಿನಲ್ಲಿ ಎಲ್ಲೋ ನೀವು ಸಂಬಂಧ ಅನ್ನೋ ಪದಾನ ಹೇಳಿದಾಗ ನೀವು ಬರೀ ಲೈಂಗಿಕ ಆಧಾರಿತ ಸಂಬಂಧಗಳ ಬಗ್ಗೆ ಯೋಚಿಸ್ತೀರಿ. ನಮ್ಮ ದೇಶದಲ್ಲಿ ಅದು ಆ ರೀತಿ ಇರಲಿಲ್ಲ. ನಾವು ಸಂಬಂಧಗಳು ಅಂದಾಗ ನಮ್ಮ ತಂದೆ ತಾಯಿ, ಸ್ನೇಹಿತರು, ಅಣ್ಣತಮ್ಮಂದರು, ಅಕ್ಕ ತಂಗಿಯರು ಎಲ್ಲರ ಬಗ್ಗೆ ಯೋಚಿಸ್ತೀವಿ, ಎಲ್ಲ ಥರದ ಸಂಬಂಧಗಳು. ಆದರೆ ನೀವು ಪಾಶ್ಚಿಮಾತ್ಯ ದೇಶಕ್ಕೆ ಹೋಗಿ ಸಂಬಂಧ ಅಂದರೆ ಅದು ಶರೀರ ಆಧಾರಿತ ಸಂಬಂಧ ಅಂತಲೇ ಅರ್ಥ. ಮೊದಲು ಆ ವಿಚಾರನ ಬಿಟ್ಟುಬಿಡಿ. ಸಂಬಂಧಗಳು ಹಲವು ಹಂತಗಳಲ್ಲಿ ಆಗಬಹುದು ಅಲ್ವಾ? ಅವುಗಳಲ್ಲಿ ಯಾಕೆ ನಾವು ಒಂದು ನಿರ್ದಿಷ್ಟ ಸಂಬಂಧಕ್ಕೆ ಮಾತ್ರ ಅಷ್ಟು ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ? ಹೌದು, ಅದು ಕೂಡ ಮುಖ್ಯವಾದ ಸಂಬಂಧನೇ, ಆದರೆ ಬೇರೆಯವಕ್ಕಿಂತ ಮುಖ್ಯ ಅಂತಲ್ಲ ಅಲ್ವಾ? ಆದರೆ ನಿಧಾನವಾಗಿ ನಾವೀಗ ಈ ಪಾಶ್ಚಾತ್ಯ ಸಿದ್ಧಾಂತವನ್ನು ಬೆಳೆಸ್ತಾ ಇದ್ದೀವಿ, ಈ ಸಂಬಂಧ ವರ್ಸಸ್ ಬೇರೆ ಎಲ್ಲ ಸಂಬಂಧಗಳು. ಅದಾಗಿರಬೇಕಿಲ್ಲ. ಈ ದೇಶದಲ್ಲಿ ದಾಂಪತ್ಯಗಳು ಸ್ಥಿರವಾಗಿದ್ದಕ್ಕೆ ಕಾರಣ ಯಾವಾಗಲೂ ಇಬ್ಬರೂ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಿದ್ರು ಅಂತಲ್ಲ, ಯಾವಾಗಲೂ ಅಲ್ಲ. ಯಾಕಂದರೆ ಇಬ್ಬರು ಮದುವೆ ಮಾಡಿಕೊಂಡಾಗ ಅವರ ಜೊತೆಯಲ್ಲಿ ಕೆಲವು ಸಾವಿರ ಜನರು ಅನ್ಯೋನ್ಯರಾಗ್ತಿದ್ರು. ವಧು ಮತ್ತು ವರ ಮದುವೆಯ ಒಂದು ಸಣ್ಣ ಅಂಶ ಆಗ್ತಿದ್ರು. ಇದು ತುಂಬ ಜನರನ್ನು ಒಳಗೊಂಡಿರುತ್ತೆ. ಈಗ ಇದನ್ನು ಮುರಿಬೇಕಂದರೆ ಅದನ್ನು ಎಲ್ಲ ಹಂತಗಳಲ್ಲಿ ಮುರಿಬೇಕು. ಮುರಿಲಿಕ್ಕಾಗಲ್ಲ. ನಿಮ್ಮ ತಂದೆ ಮತ್ತು ಅವನ ತಂದೆ ಅಥವಾ ನಿಮ್ಮ ತಂದೆ ಮತ್ತು ಅವಳ ತಂದೆ ಎಷ್ಟು ಒಳ್ಳೆಯ ಸ್ನೇಹಿತರಾಗಿರ್ಬೋದು ಅಂದರೆ ಅದನ್ನು ಮುರಿಲಿಕ್ಕಾಗಲ್ಲ. ನಿಮಗೆ ಹೆಂಡತಿ ಜೊತೆ ಸಂಬಂಧ ಮುರಿಬೇಕಂದರೂ ಆಗಲ್ಲ. ಯಾಕಂದರೆ ಪೂರ್ತಿ ಕುಟುಂಬ ಅನೇಕ ರೀತಿಲಿ ಬೆಸ್ಕೊಂಡ್ಬಿಟ್ಟಿದೆ. ಇದು ಕೇವಲ ಇಬ್ಬರ ಬಗ್ಗೆ ಆಗಿ ಉಳಿದಿಲ್ಲ. ಇದು ಒಳ್ಳೆಯದೋ ಕೆಟ್ಟದ್ದೋ ನೋಡಿ, ಜನರು ಒಟ್ಟಿಗೆ ಬದುಕ್ತಾ ಇರುವಾಗ ಇವತ್ತು ಸಾಯಂಕಾಲ ನಿಮಗೇನೋ ಸಮಸ್ಯೆ ಎದುರಾಯಿತು, ನೀವು ಅಂದ್ಕೋತೀರಾ ಸಾಕು ನನಗೆ ನಿನ್ನ ಮುಖ ನೋಡೋಕೆ ಇಷ್ಟ ಇಲ್ಲ, ಮುಗೀತು ಕತೆ. ಆದರೆ ನಾಳೆ ಬೆಳಗ್ಗೆ ಪ್ರೀತಿ ಮತ್ತೆ ಉಕ್ಕೆ ಹರಿತಿರುತ್ತೆ. ಇದು ನಿಮ್ಗೆ ಎಷ್ಟೋ ಸರ್ತಿ ಆಗಿಲ್ವಾ? ಹೌದಾ? ಅಂಥ ಒಂದು ಸಾಯಂಕಾಲ ನನಗಿನ್ನು ಮುಂದೆ ನಿನ್ನ ಮುಖ ನೋಡೋಕ್ಕೂ ಇಷ್ಟ ಇಲ್ಲ ಅನ್ನೋ ಭಾವನೆ ಬಂದಾಗ ನೀವು ಗಂಟು ಮೂಟೆ ಕಟ್ಕೊಂಡು ಹೋದರೆ ಮುಗೀತು ಅಂತಾನೆ ಅರ್ಥ. ಮಾರನೇ ದಿನ ನಿಮಗೆ ವಾಪಸ್ ಬರಲಿಕ್ಕಾಗಲ್ಲ. ಆದರೆ ಈಗ ನಿಮ್ಮ ಸುತ್ತ ಎಂಥ ಸನ್ನಿವೇಶ ಇದೆ ಅಂದರೆ ಬಿಟ್ಟು ಹೋಗೋಕ್ಕಾಗಲ್ಲ. ಹಾಗಾಗಿ ಅಲ್ಲೇ ಉಳ್ಕೊಂಡ್ರಿ. ಮಾರನೇ ದಿನ ಎಲ್ಲನೂ ಚೆನ್ನಾಗಿದೆ. ದುರದೃಷ್ಟವಶಾತ್ ಹೆಚ್ಚಿನ ಜನ ಇನ್ನೂ ಇರೋದು ಹೀಗೇನೆ ಅಲ್ವಾ? ಅವರಿಗೆ ಅಷ್ಟೊಂದು ಅರಿವಿರಲ್ಲ. ಪ್ರತಿದಿನವೂ ಎಲ್ಲಾನು ಚೆನ್ನಾಗಿ ನಿಭಾಯಿಸುವಷ್ಟು ಜೀವನ ಹಾಗೇನೋ ನಡೀತಿರಲ್ಲ ಅಲ್ವಾ? ಸುಂದರವಾದ ಸಂಬಂಧದಲ್ಲಿ ಅಸಹ್ಯವಾದ ವಿಷಯಗಳು ನಡೆಯತ್ವೆ ಆಗಲ್ವಾ? ಅತ್ಯಂತ ಸುಂದರವಾದ ಸಂಬಂಧಗಳಲ್ಲೂ ಅಸಹ್ಯವಾದ ಘಟನೆಗಳು ನಡೀತಾ ಇವೆ ಅಲ್ವಾ? ಆ ಅಸಹ್ಯವಾದ ಕ್ಷಣಗಳನ್ನು ಸಹಿಸೋದಕ್ಕೆ ನಿಮಗೊಂದು ಸಪೋರ್ಟ್ ಸಿಸ್ಟಮ್ ಬೇಕು. ಬರೀ ಇಬ್ಬರು ಮೂರ್ಖರಿದ್ದರೆ ಅದು ಮುರಿದು ಹೋಗತ್ತಷ್ಟೇ. ಅದಕ್ಕೆ ಮಕ್ಕಳು ಬಂದ ಮೇಲೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಅದಕ್ಕಿಂತ ಮುಂಚೆ ಬೇರೆಯವರು ಮುಖ್ಯವಾಗ್ತಾರೆ. ಈಗ ಈ ಲಿವಿನ್ನಲ್ಲಿರೋ ಹೊಸ ವಿಚಾರ ಏನು? ನೀವು ಹೇಳ್ತಿರೋದು ಇಷ್ಟ ಬಂದಾಗ ಈ ಸಂಬಂಧದಿಂದ ಆಚೆ ಹೋಗ್ತೀನಿ ಅಂತಲ್ವಾ? ಅದು ಯಾರಿಗೂ ಒಳ್ಳೆಯದಲ್ಲ. ಇದು ಮಾನವರ ಪ್ರಜ್ಞೆಯ ಮೇಲೆ ಒಂದು ಭಾರೀ ಹೊರೆ, ಯಾವುದೇ ಭಾವನಾತ್ಮಕ ಭದ್ರತೆ ಇಲ್ಲದೆ ಇರೋದು. ಅಮೆರಿಕದಲ್ಲಿ ಇತ್ತೀಚೆಗಷ್ಟೇ ಒಂದು ಗುಂಪನ್ನು ಉದ್ದೇಶಿಸಿ ಮಾತಾಡ್ತಿದ್ದೆ, ಒಂದು ವಾರದ ಹಿಂದೆ ಅಷ್ಟೇ. ಅವ್ರಿಗೆ ಹೇಳ್ತಿದ್ದೆ, ಅವರು ಆರ್ಥಿಕ ಮುಗ್ಗಟ್ಟಿನ ಬಗ್ಗೆ, ನಾವು ಯಾಕೆ ಪ್ರೊಡಕ್ಟಿವ್ ಆಗಿಲ್ಲ, ಯಾಕೆ ಹೀಗಾಯಿತು ಅಂತ ಮಾತಾಡ್ತಿದ್ರು. ನನ್ನಂದೇ ಒಂದು ಮುಖ್ಯವಾದ ವಿಷಯವೇನೆಂದರೆ ಇಲ್ಲಿ ಗಂಡು ಮತ್ತು ಹೆಣ್ಣಿಗೆ ಭಾವನಾತ್ಮಕ ಭದ್ರತೆ ಇಲ್ಲ. ನೀವು ಆಚೆ ಹೋಗಿ ವಾಪಸ್ ಬಂದಾಗ ನಿಮ್ಮ ಕುಟುಂಬ ಇರುತ್ತೋ ಇಲ್ವೋ ಅಂತ ನಿಮಗೆ ಗೊತ್ತಿರಲ್ಲ. ಹೆಂಡತಿ ನಿಮಗೆ ಕಾಯ್ತಾ ಇರ್ತಾಳೋ ಇಲ್ವೋ ನಿಮಗೆ ಗೊತ್ತಿರಲ್ಲ. ಇದು ಎಲ್ಲರ ಮನಸ್ಸಿನಲ್ಲೂ ಇದೆ, ಕನಿಷ್ಠ 50% ಜನರ ಮನಸ್ಸಿನಲ್ಲಿ. ಅಷ್ಟು ಇನ್ಸೆಕ್ಯೂರಿಟಿ. ನಿಮ್ಮ ಗಂಡ ಆಫೀಸ್ಗೆ ಹೋದರೆ ವಾಪಸ್ ಬರ್ತಾನೋ ಅಥವಾ ಸೆಕ್ರೆಟರಿ ಜೊತೆ ಓಡಿ ಹೋಗ್ತಾನೋ ಗೊತ್ತಿರಲ್ಲ. ಈ ಭಾವನಾತ್ಮಕ ಅಭದ್ರತೆ ಇದ್ದಾಗ
ನಿಮಗೆ ಯಾವುದ್ರ ಮೇಲೂ ಫೋಕಸ್ ಮಾಡೋಕ್ಕಾಗಲ್ಲ. ಜನರು ಪ್ರೊಡಕ್ಟಿವ್ ಆಗಿರಲ್ಲ ಅವರಿಗೆ ಸುಸ್ಥಿರವಾದ ಭಾವನಾತ್ಮಕ ಪರಿಸ್ಥಿತಿ ಇಲ್ದಿದ್ರೆ. ಇಲ್ಲಿ ನಾವು ಮದುವೆನ ಯಾವ ರೀತಿ ಮಾಡ್ತೀವಿ ಅಂದರೆ, ಏನಾದರೂ ಆಗಲಿ ನಿಮಗದನ್ನು ಮುರಿಲಿಕ್ಕಾಗಲ್ಲ. ನೀವು ಏನೇ ದಡ್ಡತನದ ಕೆಲಸ ಮಾಡಿದರೂ ಪರವಾಗಿಲ್ಲ, ಕೊನೆಯಲ್ಲಿ ಅದೇ ಜಾಗಕ್ಕೆ ವಾಪಸ್ ಬರಬೇಕು. ಅದು ಒಂದು ರೀತಿಯಾದ ಭದ್ರತೆಯನ್ನು ಕೊಡುತ್ತೆ. ಪರಿಸ್ಥಿತಿಯಲ್ಲಿ ತುಂಬ ಅಸಹ್ಯತೆ ಇರಬಹುದು, ಆದರೆ ನೀವು ಮಾಡ್ತಿರೋ ಕೆಲಸದ ಮೇಲೆ ಗಮನ ಕೊಡೋದಕ್ಕೆ ಬೇಕಾದ ಸ್ಥಿರತೆ ಇರುತ್ತೆ. ಆದ್ದರಿಂದ ನೀವು ಮದುವೆ ವರ್ಸಸ್ ಲಿವಿನ್ ಅಂತ ಹೇಳಿದಾಗ ಏನದು, ಕಮಿಟ್ಮೆಂಟ್ ಇಲ್ಲದೇ ನಿಮಗೆ ಒಟ್ಟಿಗೆ ಇರಬೇಕು ಅಷ್ಟೇ ಅಲ್ವಾ? ನಿಮಗೆ ಕಮಿಟ್ಟಾಗಿ ಬದುಕೋದು ಇಷ್ಟ ಇಲ್ಲ, ಕಮಿಟ್ಮೆಂಟ್ ಇಲ್ಲದೆ ಜೊತೆಯಲ್ಲಿ ಬದುಕೋದು ಒಳ್ಳೆಯದಲ್ಲ ಅಂತ ನನ್ನ ಭಾವನೆ. ಹಾಗೆಯೇ ನಾನು ಮದುವೆ ಅಂದರೆ ಯಾರೋ ಪೂಜಾರಿ ಬಂದು ನಿಮಗಾಗಿ ಮಂತ್ರ ಹೇಳಬೇಕು ಅಂತ ಹೇಳ್ತಿಲ್ಲ, ಆದರೆ ಅದೊಂದು ಕಮಿಟ್ಮೆಂಟ್ ಇರೋ ಸಂಬಂಧವಾಗಿರಬೇಕು. ಕಮಿಟ್ಮೆಂಟ್ ಇಲ್ಲದಿದ್ದರೆ ನಿಜವಾದ ಗೌರವ ಭಾವ ಇರೋದಿಲ್ಲ. ಅನ್ಯೋನ್ಯತೆ ಇದೆ ಅಂದಾಗ ನಿಮ್ಮ ಸಂಗಾತಿಯ ದೇಹ, ಮನಸ್ಸು ಮತ್ತು ಎಲ್ಲದರ ಬಗ್ಗೆ ಗೌರವನೂ ಇರಬೇಕು ಅಲ್ವಾ? ನೀವು ನಾನು ನಿನಗೆ ಬದ್ಧನಾಗಿಲ್ಲ, ಇಷ್ಟ ಬಂದಾಗ ಬಿಟ್ಟು ಹೋಗ್ತೀನಿ ಅಂದರೆ ನಿಮ್ಮ ಸಂಗಾತಿಗೆ ಯಾವುದೇ ರೀತಿಯ ಬೆಲೆ, ಗೌರವ ಕೊಡ್ತಿಲ್ಲ ಅಂತ ಅರ್ಥ ತಾನೇ? ಹಾಗಾಗಿ ಮದುವೆ ಒಂದು ಅಲೌಕಿಕ ಸಂಗತಿ ಅಥವಾ ಸ್ವರ್ಗದಲ್ಲಿ ನಡೀತಾ ಇರೋ ವಿಷಯ ಅಲ್ಲ, ಅದೊಂದು ಬದ್ಧತೆಯ ಭಾವನೆ ಅಷ್ಟೇ. ನಾನು ನಿನ್ನ ಜೊತೆ ಇದ್ದೀನಿ ಅಲ್ವೇ? ನೀವು ಕಮಿಟ್ಮೆಂಟ್ಗೆ ವಿರುದ್ಧವಾಗಿದ್ದರೆ ಇಲ್ಲ, ಅದು ಒಳ್ಳೆಯದಂತ ನಾನು ಭಾವಿಸಲ್ಲ. ಆ ಸಂಬಂಧದಲ್ಲಿ ನೀವು ಅರಸ್ತಾ ಇರೋ ಸ್ಥಿರತೆನ ಅದು ತರೋದಿಲ್ಲ. ನೀವು ದೈಹಿಕ ತೃಪ್ತಿನ ಮಾತ್ರ ಹಂಬಲಿಸ್ತಿದ್ರೆ ಅದು ನಿಮಗೆ ಬಿಟ್ಟಿದ್ದು, ಆದರೆ ನೀವು ಸ್ಥಿರತೆಯನ್ನು ಹಂಬಲಿಸ್ತಿದ್ರೆ ಅದಕ್ಕೆ ಬದ್ಧತೆ ಬೇಕಾಗತ್ತೆ. ಬದ್ಧತೆ ಇಲ್ಲದೆ ಸ್ಥಿರತೆ ಇರಲ್ಲ. ಹಾಗಾಗಿ ಮದುವೆನ ಮಾಡಿಸೋದು ಬೇರೆಯವರಲ್ಲ, ಅದು ಸಾಮಾಜಿಕ ಕಾರಣಕ್ಕಾಗಷ್ಟೇ. ಮದುವೆ ಆಗೋದು ಇಬ್ಬರ ನಡುವೆ, ನಾನು ನಿನ್ನ ಜೊತೆ ಇದ್ದೀನಿ ಅನ್ನೋ ಬದ್ಧತೆಯಿಂದ ಅಲ್ವಾ? ನಾವು ಮದುವೆ ಸಮಾರಂಭನ ಮಾಡ್ತೀವೋ ಮಾಡಲ್ವೋ ಅದೊಂದು ಆಯ್ಕೆ, ಆದರೆ ನನ್ನ ಪ್ರಕಾರ ಒಬ್ಬರಿಗೊಬ್ಬರು ಬದ್ಧರಾಗಿ ಇರ್ತೀವೋ ಇಲ್ವೋ ಅನ್ನೋದ್ರ ಬಗ್ಗೆ ಆಯ್ಕೆ ಇಲ್ಲ. ಇಲ್ದಿದ್ರೆ ಜೊತೆಯಾಗಿರೋ ಆನಂದನ ನೀವೆಂದೂ ತಿಳಿಯೋದಿಲ್ಲ. ಯಾವಾಗಲೂ ಅದೊಂದು ಲೆಕ್ಕಾಚಾರ ಆಗಿರುತ್ತೆ ಅಲ್ವಾ? ಬರೀ ಲೆಕ್ಕಾಚಾರ, ನಿನ್ನಿಂದ ನನಗೇನು ಸಿಗತ್ತೆ ಅಂತ. ಯಾವಾಗ ನಿನ್ನಿಂದ ನನಗೇನು ಸಿಗತ್ತೆ ಅನ್ನೋದು ಬರುತ್ತೋ ಆ ಸಂಬಂಧ ಸುಂದರವಾಗಿರೋದು ಸಾಧ್ಯ ಇಲ್ಲ.